ಅಂದು ದಕ್ಷ ಯಜ್ಞವನೆ ಮಾಡಲು ಸಂದಣಿಸಿ ಸಮರದೊಳಗಿರುತ್ತಿರೆ. ಅಂಬಿಕೆಯು ನಡೆ ತಂದು ಹರುಷದಿ ಬಂದು ಯಜ್ಞಶಾಲೆಯಲ್ಲಿ ಕುಳ್ಳಿರೆ. ಗಂಡನಿಗೆ ಭಾಗವನು ಕೊಡದಿರಲಂದು ಯಜ್ಞದಿ ದಹಿಸಿದಾಕೆಗೆ ಮಂಗಳ. ಜಯ ಜಯ ಮಂಗಳ. ದಕ್ಷ ಯಜ್ಞದಿ ದಹಿಸಿ ಮಾತೆಯು ಪುತ್ರಿಯಾಗಿ ಗಿರಿರಾಜನು ದುರದಿ ಪುಟ್ಟಿದಳು. ಮೇನಕೆಯ ಬಸಿರಲಿ ಭಕ್ತರಿಷ್ಟ ಫಲಗಳ ನೀಡುತ್ತ ದಟ್ಟಡೆಯ ಲೀಲೆಗಳ ತೋರುತ್ತ ಸೃಷ್ಟಿ ಮಾತೆಯು ಬೆಳೆಯುತ್ತೇರ್ದಳು ಮಂಗಳ. ಜಯ ಜಯ ಮಂಗಳ. ಆಯಿತೈದ್ವರುಷಗಳು ದೇವಿಗೆ ಬಾಲೆಹರನ ಭಜಿಸುತ್ತಿದ್ದಳು. ತಾನು ವಹಿಸಿದಳುಗ್ರ ತಪವ ಕಪೋಲ ಹರಿಹರ ರಂಗ್ರಿದ್ವಯದಲ್ಲಿ. ಭಾವಶುದ್ಧದ ಹೃದಯ ಕಮಲದಿ ತಾನ್ವಹಿಸಿ ನಿಂದಿರುವ ದೇವಿಗೆ ಮಂಗಳ. ಜಯ ಜಯ ಮಂಗಳ. ಇಂತು ಗಿರಿರಾಜನ ಕುಮಾರೆಯು ಚಿಂತೆಯಲ್ಲಿ ಬಹು ತಪವ ಮಾಡಿರೆ. ಅಂತರಾತ್ಮಕನಾದ ಶಿವನು ಶ್ರೀಕಾಂತೆ ಅಂತರಂಗವನು ತಿಳಿಯುತ್ತ ಚಿಂತೆಯನ್ನು ಪರಿಹರಿಸಿ ಕೈ ಹಿಡಿದ ಕಾಂತನ ನೋಡಿದ ಶ್ರೀ ಗೌರಿಗೆ ಮಂಗಳ. ಜಯ ಜಯ ಮಂಗಳ. ಬಂಧು ಹರ ಸಮೂಹದಲ್ಲಿ ಕುಳ್ಳಿರೆ ಅಂಬಿಕೆಯ ನಾಚಿದಳ ಮನದಲ್ಲಿ. ಅಂದು ಅಮರರು ಅರಳ ಕರೆಯಲು ಅಜಭವಾದ್ಯರು ಹರಿಯ ಸ್ತುತಿಸಲು. ಬಂಧುವರ ಕಣ್ಮಪುರದ ಮಧ್ಯದಿ ನಿಂದ ಹರನರ್ಧಾಂಗಿ ಗೌರಿಗೆ ಮಂಗಳ. ಜಯ ಜಯ ಮಂಗಳ. ಮಂಗಳಂ ಗಿರಿರಾಜಪುತ್ರಿಗೆ ಮಂಗಳಂ ಈಶ್ವರನ ಪತ್ನಿಗೆ ಮಂಗಳಂ ಷಣ್ಮುಖನ ಮಾತೆಗೆ ಮಂಗಳಂ ಶ್ರೀ ಗೌರಿ ದೇವಿಗೆ ಮಂಗಳ. ಜಯ ಜಯ ಮಂಗಳ.